ವಿಚಿತ್ರ ಇದು ಕೋವಿಡ್ 19 ಅಂತಕಂತ ಸತ್ಯನೋ ಸುಳ್ಳು ಅಂತಕಂತದು ಬಹಳ ನೋವಾಗ್ತಾ ಇದೆ ನಿಜಾಗ್ಲೂ ನೀವು ನಂಬ್ತಿರೇ ಇಲ್ಲೋ ನೀವು ಚಾಲೆಂಜ್ ಮಾಡಿದ್ರೆ ನಾನು ಏನು ಇವತ್ತು ಕೋವಿಡ್ 19 ಪೇಷಂಟ್ ಅದನ್ನ ಅವರೆಲ್ಲಂತರ ಹೋಗಿ ಬರ್ತೀನಿ ಏನು ಆಗಕ್ಕೆ ಸಾಧ್ಯನೇ ಇಲ್ಲ ಆತ್ಮವಿಶ್ವಾಸ ಕಳ್ಕೊಳ್ತಾ ಇದ್ದಾರೆ ಇವತ್ತು ಎಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯ ದೇಶದ ಪ್ರಧಾನಿಯಿಂದ ಹಿಡ್ಕೊಂಡು ಇವತ್ತು ಪಂಚಾಯತಿ ಮೆಂಬರ್ ವರೆಗೂ ಪ್ರತಿಯೊಬ್ಬರು ಆತ್ಮವಿಶ್ವಾಸ ಕಳ್ಕೊಂಡಿದ್ದಾರೆ ಯಾರು ಕೂಡ ಧೈರ್ಯವಾಗಿ ಕೋವಿಡ್ 19 ನಿಮಗೆ ಅಪಾಯ ಇಲ್ಲ ಯಾರು ಸಹಾಯ ಇಲ್ಲ ಧೈರ್ಯವಾಗಿ ನಿಮ್ಮ ನಿಮ್ಮ ಕಾಯಕದಲ್ಲಿ ತೊಡಗ್ರಿ ಅಂತಂದ್ರೆ ಯಾರಿಗೂ ಯಾವ ರೋಗಗಳು ಬರ್ತಾ ಇಲ್ಲ ನಾನು ಇವತ್ತು ಮಿಲ್ಲರ್ಪೇಟೆಯಿಂದ ಬರ್ತಾ ಇದ್ದೀನಿ ಕೌಲ್ ಬಜಾರ್ ಇದು ನಮ್ಮ ಅದು ಯಾವ ಅಂತಾರೆ ನಮ್ಮ ಕೊಲ್ಮಿ ಚೌಕ್ ಬರಿ ಎಷ್ಟು ಜನ ಕಾಯಕ ಮಾಡ್ತಾ ಇದ್ದಾರೆ ಒಬ್ಬರಿಗೂ ಮಾಸ್ಕ್ ಇಲ್ಲ ಸ್ಯಾನಿಟೈಸರ್ ಇಲ್ಲ ಏನಿಲ್ಲ ಅವರು ತಲೆಯಾಗ ಮೆದುಳಿನಾಗಿರೋದು ಕಾಯಕ ಕಾಯಕ ಪ್ರಜ್ಞೆ ಇದ್ದವರು ಯಾರು ಕೂಡ ಸಾಯೋದಿಲ್ಲ ಯಾರಿಗೂ ಕೂಡ ರೋಗ ಬರೋದಿಲ್ಲ ಎಷ್ಟು ಭಯ ಬೀಳಿಸ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಭಯದಿಂದ ಸಾಯ್ತಾ ಇದ್ದಾರೆ ವಿನ ಕೋವಿಡ್ 19 ಇಂದ ಯಾರು ಕೂಡ ಸಾಯಲ್ಲ ಸಾಯಕ್ಕೆ ಸಾಧ್ಯ ಇಲ್ಲ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ಯಾರು ಕೋವಿಡ್ 19 ಇಂದ ಸತ್ತಿದ್ದಾರೆ ಆ ಬಾಡಿಯನ್ನು ನೀವು ಪರೀಕ್ಷೆಗೊಳಪಡಿಸ್ರಿ ಅದು ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಿದ್ದಾರೆ ಭಯದಿಂದ ಸತ್ತಿರ್ತಾನೆ ಬೇರೆ ರೋಗಗಳಿಂದ ಸಾಯ್ತಾ ಇದ್ದಾನೆ ಇವತ್ತೆಲ್ಲರಿಗೂ ಕೂಡ ಎಷ್ಟು ಭಯಭೀತರು ಮಾಡ್ತಾ ಇದ್ದೀರಿ ನೀವೆಲ್ಲರೂ ಕೂಡ ಕೋವಿಡ್ 19 ಕೋವಿಡ್ 19 ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರದ ಹಣ ರಾಜ್ಯ ಸರ್ಕಾರದ ಹಣ ಕೋಟಿ ಕೋಟಿಗಳು ಸಲ್ತಾ ಇದ್ದಾವೆ ಯಾವ ರೋಗಿಗಳಿಗೆ ತಲುಪ್ತಾ ಇದ್ದಾವೆ ರೊಕ್ಕ ಆ ರೋಗಿಗಳೇ ತರ ಒಂದು ಚೀಪ್ ಅಂತಾರೆ ಒಂದು ನುಂಗ್ ಅಂತಾರ ಅಷ್ಟು ರೊಕ್ಕ ಏನು ಖರ್ಚು ಮಾಡ್ತಾರ ಅಂತಾರೆ ಬಹಳ ನೋವಿನ ವಿಚಾರ ಇವತ್ತು ಜಿಲ್ಲಾಧಿಕಾರಿಗಳು ಬರೀ 600 ಬಂದವು 800 ಬಂದವು ಬರೀ ಈ ಮಾಧ್ಯಮಗಳಲ್ಲಿ ಇಂಥ ನ್ಯೂಸ್ ಹಾಕೋದ್ರ ಮುಖಾಂತರವಾಗಿ ಇವತ್ತು ರಾಜ್ಯದ ಜನ ಅಲ್ಲ ದೇಶದ ಜನ ಟಿವಿ ನೋಡೋದನ್ನು ಬಂದ್ ಮಾಡಿದ್ದೀರಿ ನೀವು ಯಾರು ಕೂಡ ನನ್ನನ್ನು ಸೇರಿಕೊಂಡು ವಾರ್ತೆಗಳನ್ನು ಯಾರು ಕೂಡ ನೋಡ್ತಾ ಇಲ್ಲ ನಾವು ಪ್ರತಿನಿತ್ಯ ವಾರ್ತೆಯನ್ನು ಮಿಸ್ ಮಾಡ್ಕೊಳ್ತಾ ಇರಲಿಲ್ಲ ನಾವು 7ನೇ ಕ್ಲಾಸಿಂದ ಹಿಡ್ಕೊಂಡು ಏನು ಚಂದನಕ್ಕಿಂತ ಮುಂಚೆ ಏನು ನ್ಯಾಷನಲ್ ಟಿವಿಯಲ್ಲಿ 7:30 ವಾರ್ತೆಗಾಗಿ ಕಾಯ್ತಾ ಇದ್ವಿ ಆಮೇಲೆ 8:30 ಆಗ್ರಾ ರಾಷ್ಟ್ರೀಯ ವಾರ್ತೆಯನ್ನು ನೋಡೋಕೆ ಕಾಯ್ತಾ ಇದ್ವಿ ಯಾಕಂದರೆ ಜನರಲ್ ನಾಲೆಜ್ ಬರಲಿ ಜನರ ಬಗ್ಗೆ ನಾವು ತಿಳುವಳಿಕೆ ಬರಲಿ ದೇಶದ ಬಗ್ಗೆ ನಮಗೆ ತಿಳುವಳಿಕೆ ಬರಲಿ ಆ ಉದ್ದೇಶದಿಂದ ಇವತ್ತು ವಾರ್ತೆಯನ್ನು ನೋಡ್ತಾ ಇದ್ದೀವಿ ಆದರೆ ಇವತ್ತು ಟಿ ವಿ ವಾರ್ತೆಯಲ್ಲಿ ಕೋವಿಡ್ 19 ಬಿಟ್ಟರೆ ನಿಮಗೆ ದೇಶದಲ್ಲೇ ಬೇರೆ ಸುದ್ದಿನ ಇಲ್ವಾ ಜನರ ಜಾಗೃತಿ ಆಗಬೇಕು ಭಯಭೀತರಾಗಬೇಕು ಏನಾಗಬೇಕು ಎಷ್ಟು ಹಿಂಸೆಗೊಳಗ್ತಾಗ್ತಾ ಇದ್ದಾರೆ ಯಾರಿಗೆ ಸಣ್ಣ ಜ್ವರ ಬಂದ್ರೆ ಸಾಕು ಅವ್ನು ಕೋವಿಡ್ ಅಂತ ತಿಳ್ಕೊಂಡು ಎದ್ದು ಒಡೆದು ಸಾಯದ ಸಾಯ ಪರಿಸ್ಥಿತಿ ಬಂದೈತಿ ಒಬ್ಬರು ಕೆಮ್ಮಿದ್ರು ಇವನು ಪಕ್ಕದಾಗಿರೋ ಇವನು ಎದುರೋ ಪರಿಸ್ಥಿತಿ ಬಂದೈತಿ ಮೂಗೇರ್ಸಂಗಿಲ್ಲ ಸೀನಂಗಿಲ್ಲ ಕೆಮ್ಮಂಗಿಲ್ಲ ಜ್ವರ ಬಂದ ಅಂತ ಹೇಳ್ಕೊಳ್ಳಂಗಿಲ್ಲ ಇಂಥ ವಾತಾವರಣ ಯಾರು ನಿರ್ಮಾಣ ಮಾಡಿದ್ದು ಜಿಲ್ಲಾಡಳಿತ ಸರ್ಕಾರ ತೆಗಿರ ಯಾವ ಮೊಬೈಲ್ನಾಗ ಯಾಕೆ ಹಗಲೆಲ್ಲ ರಿಂಗ್ ಟೋನ್ ಹಾಕಿದಿರಿ ಆ ರಿಂಗ್ ಟೋನ್ನಿಂದ ಒಬ್ಬನರ ಜಾಗೃತಿ ಆಗಿದ್ದು ಉದಾಹರಣೆ ಕೊಡ್ರಿ ನಮ್ಗೆ ಇವತ್ತಿಗೂ ನೀವು ಆಗ್ತಾ ಇದ್ದೀರಿ ಬಿ ಎಸ್ ಎನ್ ಎಲ್ ರಿಂಗ್ ಮಾಡಿದ್ರೆ ಅದು ಕೆಮ್ಮ ತೆಗೆದಿರಿ ಕೆಮ್ಮು ನೀವು ಬಂದರೆ ಫೋನ್ ಮಾಡಿರಿ ಆಪ್ತ ಮಿತ್ರ ಅಂತೀರಿ ಆ ನಂಬರಿಗೆ ಫೋನ್ ಮಾಡಿ ಯಾರು ಉದ್ಧಾರ ಆಗ್ಯಾರ ಯಾರು ಕಾಯಿಲೆ ವಾಸಿ ಆಗಿದಾವ ಒಳ್ಳೊಳ್ಳೆ ಸಂದೇಶಗಳು ಹಾಕ್ರಿ ನೀವು ಬಸವಣ್ಣನ ಧೈರ್ಯ ಬರ್ತಕ್ಕಂಥ ವಚನಗಳು ಹಾಕ್ರಿ ಕನಕದಾಸರ ಧೈರ್ಯ ಬರ್ತಕ್ಕಂಥ ಜಾತಿ ನಿರ್ಮೂಲನೆಗಳನ್ನು ತತ್ವಗಳನ್ನು ನೀವು ರಿಂಗ್ ಟೋನ್ ಹಾಕ್ರಿ ಭಯ ಭಯ ಬರೋವಂಥ ರಿಂಗ್ ಟೋನ್ ಇನ್ನೂ ಕೂಡ ನೀವು ಚಾಲನೆಯಲ್ಲಿದ್ದೀರಿ ಎಷ್ಟು ನೋವಿನ ವಿಚಾರ ಯಾವೊಬ್ಬ ಅಧಿಕಾರಿ ಆಗಲಿ ರಾಷ್ಟ್ರಪತಿ ಆಗಲಿ ಪ್ರಧಾನಮಂತ್ರಿ ಆಗಲಿ ದೇಶದ ಜನರಿಗೆ ಧೈರ್ಯ ಹೇಳುತ್ತೆ ಯಾವ ಪುಣ್ಯಾತ್ಮನ ಹುಟ್ಟಿ ಬರ್ತಾ ಇಲ್ಲ ಇನ್ನೂ ನಮಗೆ ಬರೀ ಇನ್ನೂ ಇನ್ನೂ ಮಾಸ್ಕ್ ಹಾಕೊಂಡು ಮನೆಯಾಗಿರ್ರಿ ಹೊರಗೆ ಬರಬೇಡ್ರಿ ಮನೆ ಯಾರು ಕೂಳ ಹಾಕೋರು ಯಾರು ನಿಮಗೆ ಮನೆಯಾಗಿದ್ದರೆ ನಿಮಗೆ ಊಟ ಹಾಕೋರು ಯಾರು ಅದೇ ಹಳ್ಳಿ ಕಡೆ ಹೋಗ್ರಯ್ಯ 50 ಜನ 100 ಜನ ಆಟ ಆಡಿಕೊಂಡು ಕಳೆ ತಕ್ಕೊಂಡು ಕೂಲಿ ಮಾಡಿಕೊಂಡು ಅವ್ರಿಗೆ ಒಂದು ಸಾಸಿವೆ ಕಾಳಿನ ಭಯ ಇಲ್ಲದಂಗೆ ಆರೋಗ್ಯವಾಗಿದ್ದಾರೆ ಇವತ್ತು ರೈತರು ನೋಡ್ರಿ ನೀವು ಹಳ್ಳಿಗಳಿಗೆ ಹೋಗಿ ನೋಡ್ರಿ ನೀವು ಜಿಲ್ಲಾಡಳಿತ ಹೋಗಿ ನೋಡ್ರಿ ಒಂದಿಷ್ಟು ಎ ಸಿ ಆಫೀಸು ಎ ಸಿ ಕಾರ್ ಬಿಟ್ಟು ಹಳ್ಳಿಗೆ ಹೋಗ್ರಿ ನೀವು ರೈತರು ಸಾಯಂಕಾಲ ಬೆಳಗ್ಗೆ ಹೊಲಕ್ಕೆ ಹ್ಯಾಂಗೆ ಹೋಗ್ತಾರ ಬುತ್ತಿ ಕಟ್ಕೊಂಡು ಹ್ಯಾಂಗೆ ಹೋಗ್ತಾರ ಸಾಮೂಹಿಕವಾಗಿ ಹ್ಯಾಂಗೆ ಊಟ ಮಾಡ್ತಾರ ಅವ್ರಿಗೆ ಯಾರಿಗಾರ ಕೋರಿನ ಬಂದೈತ ಯಾರಾದ್ರ ಉಸಿರಿನ ತೊಂದರೆಯಿಂದ ಬಳಲ್ತಾ ಇದ್ದಾರ ಯಾರ ಮನೆಗಾರ ಸ್ಯಾನಿಟೈಸರ್ ಐತಾ ನೀವು ಕೋಟಿಗಟ್ಟಲೆ ಸ್ಯಾನಿಟೈಸರ್ ಅಂತ ಮಾಸ್ಕ್ ಅಂತ ಹುಚ್ಚುಚ್ಚರ ಖರ್ಚು ಮಾಡಿಕೊಂಡು ದೇಶವನ್ನು ಎಲ್ಲಿಗೆ ಹೋಯ್ತಾ ಇದ್ದೀರಿ ನೀವು ಕಾಯಕ ಮಾಡೋದನ್ನು ಮೊದಲು ಶುರು ಮಾಡಿರಿ ಎಲ್ಲ ಜನರಿಗೆ ಧೈರ್ಯ ತೊಗೊಂಬರ್ರಿ ಒಂದು ಔಷಧಿ ಬಿಡುಗಡೆ ಆಗಿದೆ ಅಂತ ಹೇಳಿಕೆ ಕೊಡ್ರಯ್ಯ ಎಷ್ಟು ಜನರು ಬದುಕ್ತಾರೆ ನಮ್ಮ ದೇಶದಲ್ಲಿ ಇನ್ನೂವರೆಗೂ ಔಷಧಿ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ ಒಬ್ಬ ವೈದ್ಯ ಔಷಧಿ ಕಂಡುಹಿಡಿದ್ರೆ
ಅದಕ್ಕೆ ಸಪೋರ್ಟ್ ಮಾಡುವಂಥ ಸಾಮರ್ಥ್ಯ ಧೈರ್ಯ ಇವತ್ತು ರಾಜಕಾರಣಿಗಳಿಗಿಲ್ಲ. ಎಷ್ಟು ನೋವಿನ ವಿಚಾರ, ಪ್ರತಿಯೊಬ್ಬ ಮನುಷ್ಯ ಗಮನಿಸ್ತಾ ಇದ್ದಾರೆ. ಧೈರ್ಯವಾಗಿ ಯಾರೂ ಕೂಡ ಮುಂದೆ ಬರೋಕ್ಕೆ ತಯಾರಿಲ್ಲ. ಅರ್ಥ ಮಾಡಿಕೊಡ್ರಿ, ಇವತ್ತು ನಾನು ನಿಮಗೋಸ್ಕರ ಮಾಸ್ಕ್ ಹಾಕ್ಕೊಂಡಿದ್ದೀನಿ, ನಾನು ಜೀವದ ಭಯಕ್ಕೋಸ್ಕರ ಮಾಸ್ಕ್ ಹಾಕ್ಕೊಂಡಿಲ್ಲ. ಅರ್ಥ ಮಾಡಿಕೊಡ್ರಿ, ನಾನು ಮಾಸ್ಕ್ ಹಾಕ್ಕೊಂಡಿರೋದು ನಾನು ಬದುಕಬೇಕು ಅಂತಲ್ಲ, ನಿಮ್ಮ ಮಾಧ್ಯಮ ನಿಮ್ಮ ಸರ್ಕಾರ ಏನು ಟೀಕಿಸ್ತೈತಿ ಅಂತೇಳಿ ನಾವು ಇವನ್ನ ಹಾಕ್ಕೊಳ್ಬೇಕಾಗಿದೆ. ಏನು ಕರೋನಾ ಅಂದರೆ ಒಂದು ಬಿಸಿ ನೀರಿಗೆ ಸಾಯ್ತಕ್ಕಂಥ ರೋಗಕ್ಕೆ ಇಷ್ಟೊಂದು ಅಡ್ವಟೈಸಾ? ಬಿಸಿ ಬಿಸಿ ಊಟ ಮಾಡಿರಿ, ಬಿಸಿ ಬಿಸಿ ನೀರು ಕುಡ್ರಿ, ಕಷಾಯ ಕುಡ್ರಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರಿಗೂ ಕೂಡ ರೋಗ ಬರೋದಿಲ್ಲ. ಅಮೃತ ಬಳ್ಳಿ ತಿನ್ನರಯ್ಯ, ನೆಲೆ ನೆಲೆ ಹಾಕ್ಕೊಂಡು ಕಷಾಯ ಮಾಡಿರಿ. ಇಷ್ಟು ಸುಲಭವಾಗಿ ಹೋಗ್ತಕ್ಕಂಥ ಕರೋನಕ್ಕೆ ನೀವು 3-3 ಲಕ್ಷ ಕೋಟಿಗಳಗಟ್ಟಲೆ ಖರ್ಚು ಮಾಡ್ತಾ ಇದ್ದೀರಿ ಅಂತಂದರೆ ಎಷ್ಟು ಅನ್ಯಾಯ ಇದು. ಇವತ್ತು ಆ ದೇಶದ ಈ ದೇಶದ ತೋರಿಸ್ತಾ ಇದ್ದೀವಿ, ಒಂದು ದೇಶದಾಗಾರ ಕರೋನಾದ ಹನಿದೇನೋ ಬರ್ತಾ ಇದೆಯಾ? ಬರೀ ನಮ್ಮದೇ ಸುದ್ದಿ ದಿನ ನನಗೆ ನೋಡಿ ನೋಡಿ ಸಾಕಾಗೈತಿ. 600 ಬಂದವು, 800 ಬಂದವು, ಎಲ್ಲಿದಾರಯ್ಯ ಅವರೆಲ್ಲ? ಏನು ಮಾಡಕತ್ತೀರಿ ನೀವೆಲ್ಲ? ಬರೀ ಸರ್ಕಾರಕ್ಕೆ ಲಿಸ್ಟ್ ಕಳ್ಸಕತ್ತೀರಾ? ನೀವು ಸರ್ಕಾರಕ್ಕೆ ಲಿಸ್ಟ್ ಕಳಿಸ್ತಾ ಇದ್ದೀರಾ? ನೀವು ಬಿಲ್ ಮಾಡಕತ್ತೀರಾ? ನೀವು ಯಾರು ಹೇಳೋರು ಕೇಳೋರು ಇರಲಿಲ್ಲ? 90-100 ವಯಸ್ಸಿನ ಮುದುಕರಿಗೆ ಅವ್ರಿಗೆ ಭಯ ಇರೋದಿಲ್ಲ, ಅವರೆಲ್ಲ ಜೀವನದ ಅನುಭವ ಹೊಂದಿದೆ. ಎಷ್ಟೋ ರೋಗಗಳು ನೋಡಿದ್ದೀವಿ, ಇದೇ ಆ ರೋಗ ಅಂಥೇಳಿ ಅವ್ರ ಧೈರ್ಯದಿಂದ ಡಿಸ್ಚಾರ್ಜ್ ಆಗಿ ಬರ್ತಾ ಇದ್ದಾರೆ. ಆದರೆ ಇವತ್ತು ಟಿ ವಿ ನೋಡಿದ ಜನ ಕೊರೋನಾ ಬಂದ ಕೂಡಲೇ ಎದೆ ಹೊಡೆಬಿಡ್ತಾರೆ. ಎದೆ ಹೊಡೆದ ಕೂಡಲೇ ಮನುಷ್ಯನಲ್ಲಿ ಬಿಳಿ ಕಣಗಳೆಲ್ಲವೂ ಸತ್ತೋಗ್ಬಿಡ್ತಾವೆ. ಧೈರ್ಯವು ಸರ್ವತ್ರ ಸಾಧನಮ್ಮ, ನಮ್ಮ ತತ್ವಗಳು ಸಿದ್ಧಾಂತಗಳು ಹೇಳಿದವೆ. ಧೈರ್ಯವನ್ನು ಕಲಿಸ್ರಯ್ಯ, 100 ವರ್ಷ ಬದುಕ್ತೀರಿ ನೀವು. ಧೈರ್ಯ ಕಳ್ಕೊಂಡ್ರೆ 1 ದಿವಸ ಕೂಡ ಬದುಕಕ್ಕೆ ಸಾಧ್ಯ ಇಲ್ಲ. ಈ ಸತ್ಯಾಂಶವನ್ನು